ಸರ್ಸೆ ನಿನ್ನ ಸೆರಗ ಸರ್ಸೆ ಸಾಂಗ್ ವಿವಾದ ಇದೀಗ ಕ್ಷಮೆ ಕೇಳಿದ ಮಂಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಂಗರ್ ಮಂಗ್ಲಿ ಪೋಸ್ಟ್ ಅನ್ನ ಹರಿಬಿಟ್ಟಿದ್ದಾರೆ. ಸರ್ಸೆ ನಿನ್ನ ಸೆರಗ ಸರ್ಸೆ ಕ್ಷಮೆ ಕೇಳಿದ ಮಂಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಂಗರ್ ಮಂಗ್ಲಿ ಪೋಸ್ಟ್. ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸುತ್ತೇನೆ. ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶ ಇರಲಿಲ್ಲ. ಪ್ರಾಮಾಣಿಕವಾಗಿ ನಾನು ನಿಮ್ಮೆಲ್ಲರಲ್ಲೂ ಕ್ಷಮೆ ಕೇಳ್ತೇನೆ. ಸಾರ್ವಜನಿಕರ ಭಾವನೆಗಳಿಗೆ ಗೌರವ ನೀಡುತ್ತೇವೆ. ಎಲ್ಲಾ ವೇದಿಕೆಗಳಿಂದ ಸಾಂಗ್ ತೆಗೆದು ಹಾಕಲಾಗಿದೆ. ಕ್ಷಮೆ ಕೇಳಿದ ಬೆನ್ನಲ್ಲೇ ಇನ್ಸ್ಟಾ ಕಾಮೆಂಟ್ ಸೆಕ್ಷನ್ ಆಫ್ ಮಾಡಿದ ಸಿಂಗರ್ ಮಂಗ್ಲಿ. ನೂರಾ ಫತೇಹಿ ಬಳಿಕ ಕ್ಷಮೆ ಕೇಳಿದ ಸಿಂಗರ್ ಮಂಗ್ಲಿ ವಿವಾದ ಸೃಷ್ಟಿಸಿರುವ ಕನ್ನಡದ ಕೇಡಿ ಸಿನಿಮಾ ಹಾಡು. ಈಗಾಗಲೇ ಕೇಡಿ ಹಿಂದಿ ಸಿನಿಮಾದ ಹಾಡು ಬ್ಯಾನ್ ಆಗಿದೆ. ಬದಲಾದ ಸಾಹಿತ್ಯದೊಂದಿಗೆ ಇಂದು ಹಾಡು ರಿಲೀಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಸೆ ನಿನ್ನ ಸೆರಗ ಸರ್ಸೆ ಸಾಂಗ್ ವಿವಾದ ತೀವ್ರ ತಾರಕಕ್ಕೆ ಏರಿ ಡೈರೆಕ್ಟರ್ ಪ್ರೇಮ್ ಆಗಿರ್ಬೋದು, ಇನ್ನು ನೂರಾ ಫತೇಹಿ ಆಗಿರ್ಬೋದು, ಇದೀಗ ಮಂಗ್ಲಿ ಸಹಿತ ಕ್ಷಮೆಯನ್ನ ಕೇಳಿದ್ದಾರೆ. ತಿಳಿಯದೆ ನಾನು ತಪ್ಪು ಮಾಡಿದ್ದೀನಿ, ಹಾಡನ್ನ ಹೇಳಿ ತಿಳಿಯದೆ ನನ್ನಿಂದ ತಪ್ಪಾಗಿದೆ, ಸೊ ಹೀಗಾಗಿ ಆ ವಿಚಾರಕ್ಕೆ ನಾನು ಕ್ಷಮೆ ಕೇಳ್ತೇನೆ ಅಂತ ಮಂಗ್ಲಿ ಇದೀಗ ಪೋಸ್ಟ್ ಮೂಲಕ ಕ್ಷಮೆಯನ್ನ ಯಾಚಿಸಿರುವಂಥದ್ದು. ಬಟ್ ಇದ್ರ ಬಗ್ಗೆ ಕಮೆಂಟ್ಸ್ಗಳು ಮತ್ತೆ ಶುರುವಾಗುತ್ತೆ ಅನ್ನುವಂಥ ಕಾರಣಕ್ಕಿರ್ಬೋದು ಅಥವಾ ಇನ್ನಿತರ ಕಾರಣಕ್ಕೆ ಕಮೆಂಟ್ಸ್ ಸೆಕ್ಷನ್ಗಳನ್ನು ಆಫ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಮತ್ತೊಂದು ಕಡೆ ಇದೆ. ನಿನ್ನೆ ಸಹಿತ ನೂರಾ ಫತೇಹಿ ಇದ್ರ ಬಗ್ಗೆ ಕ್ಷಮೆಯನ್ನ ಯಾಚಿಸ್ತಾರೆ ಮತ್ತು ಒಂದಿಷ್ಟು ಆರೋಪಗಳನ್ನು ಡೈರೆಕ್ಟರ್ ಮೇಲೆ ಮಾಡ್ತಾರೆ. ಪ್ರೇಮ್ ಮೇಲೆ ಒಂದಿಷ್ಟು ಆರೋಪಗಳನ್ನು ನೂರಾ ಫತೇಹಿ ಮಾಡ್ತಾರೆ. ನನಗೆ ಲಿರಿಕ್ಸ್ಗಳ ಅರ್ಥನೇ ಗೊತ್ತಿರಲಿಲ್ಲ, ಅದ್ರ ಬಗ್ಗೆ ಸರಿಯಾಗಿ ನನಗೆ ಟ್ರಾನ್ಸ್ಲೇಟ್ ಮಾಡಿ ಕೊಟ್ಟಿಲ್ಲ, ಹೀಗಾಗಿ ನಾನು ಈ ಒಂದು ಸಾಂಗನ್ನು ಮಾಡೋದಕ್ಕೆ ನಾವು ಒಪ್ಪಿಗೆಯನ್ನ ಕೊಟ್ಟೆ ಅನ್ನುವಂಥ ಒಂದು ರೀಸನನ್ನು ಕೊಡ್ತಾರೆ. ಹಿಂದಿಯಲ್ಲಿ ನಾನು ಸಾಂಗನ್ನು ಕೇಳಿದಾಗ ನನಗೆ ಅರ್ಥ ಆಯಿತು, ಹಿಂದಿ ಭಾಷೆ ನನಗೆ ಅರ್ಥ ಆಗಿರುವಂಥ ಕಾರಣದಿಂದಾಗಿ ಹಿಂದಿಯಲ್ಲಿ ನಾನು ಸಾಂಗನ್ನು ಕೇಳಿದಾಗ ನನಗೆ ಆ ಲಿರಿಕ್ಸ್ಗಳ ಅರ್ಥ ಆಯಿತು. ಅದಕ್ಕಿಂತ ಮುನ್ನ ಕನ್ನಡದಲ್ಲಿ ನಾನು ಇದರ ಬಗ್ಗೆ ಅಲ್ಲಿ ಆ್ಯಕ್ಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯಾಗಿ ಇದರ ಅರ್ಥ ಆಗಿರಲಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು ಇದ್ರ ಬಗ್ಗೆ ನಾನು ಡೈರೆಕ್ಟರ್ ಪ್ರೇಮ್ ಅವ್ರಿಗೆ ಹೇಳಿದ್ದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಸಹಿತ ಕೊಡ್ತಾರೆ. ಇದ್ರ ಬಗ್ಗೆ ಮಾತನಾಡಿದಂಥ ಡೈರೆಕ್ಟರ್ ಪ್ರೇಮ್ ಅವರು ನನಗೆ ಇದ್ರ ಬಗ್ಗೆ ಯಾರೇ ಒಬ್ಬರು ನಟಿ ಆಗಿರ್ಬೋದು ಒಂದು ಸಾಂಗ್ ಮಾಡೋದಕ್ಕೆ ಒಪ್ಕೊಳ್ತಾರೆ ಅಥವಾ ಒಂದು ಆ್ಯಕ್ಟಿಂಗ್ ಮಾಡೋದಕ್ಕೆ ಒಪ್ಕೊಳ್ತಾರೆ ಅಂತ ಅಂದರೆ ಅದ್ರ ಬಗ್ಗೆ ಪರಿಪೂರ್ಣವಾಗಿ ತಿಳಿದುಕೊಳ್ಳದೆ ಯಾರೂ ಸಹಿತ ಒಪ್ಕೊಳ್ಳೋದಿಲ್ಲ. ಬಟ್ ಇದೀಗ ಎಲ್ಲರೂ ಸಹಿತ ಅದರ ಆರೋಪವನ್ನು ಯಾರು ತೆಗೆದುಕೊಳ್ತಾ ಇಲ್ಲ, ಎಲ್ಲರೂ ಸಹಿತ ತಿರುಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದೀಗ ಅದೇ ರೀತಿಯಾಗಿ ಪೋಸ್ಟ್ ಮುಖಾಂತರ ಸಿಂಗರ್ ಮಂಗ್ಲಿ ಅವರು ಕ್ಷಮೆಯನ್ನ ಕೇಳಿರುವಂಥದ್ದು. ತಿಳಿದೇ ಒಂದು ತಪ್ಪನ್ನು ಆಗಿದೆ, ಎಲ್ಲರೂ ಕೂಡ ಅದ್ರ ಬಗ್ಗೆ ನನಗೆ ಕ್ಷಮೆ ಯಾಚಿಸಿ, ಇನ್ನು ಈ ಒಂದು ಹಾಡನ್ನು ಎಲ್ಲ ಕಡೆಯಿಂದನೂ ಕೂಡ ತೆಗೆದು ಹಾಕಲಾಗ್ತಾ ಇದೆ. ಹಿಂದಿಯಲ್ಲಿ ಸಹಿತ ಈಗಾಗಲೇ ಬ್ಯಾನ್ ಸಹಿತ ಆಗಿದೆ ಸಾಂಗು. ಸೊ ಹೀಗಾಗಿ ತಿಳಿಯದೆ ಮಾಡಿರುವಂಥ ತಪ್ಪಿಗೆ ಕ್ಷಮೆ ಇರಲಿ ಅಂತ ಕ್ಷಮೆಯನ್ನ ಕೇಳಿದ್ದಾರೆ.